ಸ್ವಾಮಿ ರುಕ್ಮಿಣಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಬಾ ಬೇಗ ಬಾ ಬೇಗ ಮನಮೋಹನ ಸ್ವಾಮಿ ಬಾ ಬೇಗ ಮನಮೋಹನ ಬಾ ಬೇಗ ಮನಮೋಹನ ಸ್ವಾಮಿ ಮುರುಳಿಯ ಗಾನಕ್ಕೆ ಮನಸೋತೆನ ಎನ್ನ ಮನದೊಳು ಆಸೆಯ ನೀ ಬಲ್ಲೆಯ ಮನದೊಳು ಆಸೆಯ ನೀ ಬಲ್ಲೆಯ ಮುರುಳಿಯ ಗಾನಕ್ಕೆ ಮನಸೋತೆಯ ಆ ಯಮುನಾ ತೀರಕ್ಕೆ ನೀನಾದೆ ರಾಧೆ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ ಯಮುನಾ ತೀರಕ್ಕೆ ನೀನಾದೆ ರಾಧೆ ರಾಧೆಯ ಮನಕ್ಕೆ ಗೋಪಾಲ ನಾನಾದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರುಳಿಯ ಗಾನಕ್ಕೆ ಮನಸೋದಯ ಆ ಎನ್ನಯ ಅನುರಾಗ ಅಲೆ ಅಲೆಯಾಗಿ ನಿನ್ನಯ ಹೃದಯಕ್ಕೆ ನಾ ಸೇರಿ ಹೋದೆ ಎನ್ನಯ ಅನುರಾಗ ಅಲೆ ಅಲೆಯಾಗಿ ನಿನ್ನಯ ಹೃದಯಕ್ಕೆ ನಾ ಸೇರಿ ಹೋದೆ ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ ನಿನ್ನನ್ನು ಪಡೆದು ಪರಿಪೂರ್ಣ ನಾನಾದೆ ಮುರುಳಿಯ ಗಾನಕ್ಕೆ ಮನಸೋದಯ ಎನ್ನ ಮನದೊಳು ಆಸೆಯ ನೀ ಬಲ್ಲೆಯ ಮನದೊಳು ಆಸೆಯ ನೀ ಬಲ್ಲೆಯ ಮುರುಳಿಯ ಗಾನಕ್ಕೆ ಮನಸೋದಯ ಆ ಹಾಗಾದ್ರೆ ಯುದ್ಧವು ನಿಶ್ಚಯವಾಯಿತೇನು? ನಾನು ಮೊದಲೇ ಹೇಳಿಲ್ಲವೇ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿಯುವುದೆಂದು? ರುಕ್ಮಿಣಿ ಉಪಾಯವಿಲ್ಲ ಪ್ರೇಯಸಿ ಯುದ್ಧವೆಂದು ಅನಿವಾರ್ಯ ಆದರೆ ಇದೆಂತಹ ಯುದ್ಧ ವಿಶ್ವ ಸೃಷ್ಟಿಯಲ್ಲಿ ಈವರೆಗೂ ಎಂದೂ ಆಗದ ಅಚಿತ್ಯ ಹತ್ಯಾಕಾಂಡ ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯ ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು ಯುದ್ಧ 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 ಪ್ರಪಂಚದ ಅನಂತ ಪ್ರಳಯ ಅಸೀಮ ಧ್ವಂಸ ರುಕ್ಮಿಣಿ ಪ್ರಭು ಈ ಮಾನವ ಲೋಕವನ್ನು ಪ್ರಳಯಾವತಿಯಿಂದ ರಕ್ಷಿಸು ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗೊಳ್ಳಬೇಕೆ ಶಾಂತಿ ಸಂಧಾನಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಬಾರದೇನು ರುಕ್ಮಿಣಿ
ಭ್ರಮೆಯಾನಂದವೇ ಅಲೋಕ. ರುಕ್ಮಿಣಿ, ಹೌದು. ಭ್ರಮೆಯಾನಂದವೇ ಅಲೋಕ, ಮದಿಸಿದ ಜನರ ತುಳಿಯುವೆ ಮೋದವ. ರುಕ್ಮಿಣಿ, ಮದಿಸಿದ ಜನರ ತುಳಿಯುವ ಮೋದವ. ಆಸುರವೇಗೆ ಪ್ರಿಯ ಸಖಿ ಕಾಂತೆ, ಈ ಭಯವೇಗೆ ಪ್ರಿಯ ಸಖಿ ಕಾಂತೆ. ಆಸೆಯ ಸುಡುವೆ ಕಲುಷಿತವೇಕೆ, ಕಲುಷಿತ ಸುಡುವೆ ಮರುಗುವೆ ಏಕೆ. ಭ್ರಮೆಯಾನಂದವೇ ಅಲೋಕ. ರುಕ್ಮಿಣಿ, ಆಸೆಯು ಕವಿಯೇ ದೂಷಿತ ಕೌರವ, ಆಸೆಯು ಕವಿಯೇ ದೂಷಿತ ಕೌರವ. ದೇಶದಿ ಸಮರ ರಕ್ತವ ಅರಿಸೆ. ರುಕ್ಮಿಣಿ, ದೇಶದಿ ಸಮರ ರಕ್ತವೇರಿಸೆ. ಕರ್ತಕ್ಕೆ ಹೂಡುವೆ ತಂದ್ರ, ಮಾಡಿದ ಪಂಥಕ್ಕೆ ಹೂಡುವೆ ತಂತ್ರ. ಪಾಂಡವ ವಿಜಯ ಕುರುಪತಿ ಪತನ. ರುಕ್ಮಿಣಿ, ಪಾಂಡವ ವಿಜಯ ಕುರುಪತ ವೈಜಯ. ಅಂದಿಗೆ ಧರ್ಮದ ಉದಯಾನಂದ, ಅಂದಿಗೆ ಧರ್ಮದ ಉದಯಾನಂದ. ಭ್ರಮೆಯಾನಂದವೇ ಅಲೋಕ, ಭ್ರಮೆಯಾನಂದವೇ ಅಲೋಕ, ಈ ಅಲೋಕ. ಸ್ವಾಮಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಹಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅನಿವಾರ್ಯ. ಆದರೆ ಈ ಯುದ್ಧದಲ್ಲಿ ನನ್ನ ಸಮರಗೀತೆಯು ಮಾನವನಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ವೀರ ರಕ್ತದಿಂದ ಪೃಥ್ವಿಯ ಕಲಶವನ್ನು ತೊಳೆಯುವೆನು. ಕುರುಕ್ಷೇತ್ರದ ಧೂಳಿನ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ಒಂದು ಪುಣ್ಯನ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ಜಗತ್ತಿಗೆ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ನೀಡುವುದು. ರುಕ್ಮಿಣಿ, ಪ್ರಭು, ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿ. ಕೇವಲ ನಿಮ್ಮ ದೃಷ್ಟಿ ಮಾತ್ರದಿಂದಲೇ ಈ ಜಗತ್ತು ಜೀವಂತವಾಗಿ ಮಾಡಬಲ್ಲ ಶಕ್ತಿ ನಿಮ್ಮಲ್ಲಿದೆ. ಇದನ್ನರಿತು ಇಂತಹ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವವರಾಗಿ ಮತ್ತಾವ ಉಪಾಯವಿಲ್ಲ ಪ್ರೇಯಸಿ. ಆಯಾವರ್ತಕೀಗ ಅಂತಹ ಅವಸ್ಥೆಯು ಉಂಟಾಗಿದೆ. ಅಭಿಮಾನಸುರಿಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾರಿತ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ಸಂಪೂರ್ಣ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಾಧಿಕ ಅಧಿಕಾರವಿದೆ. ಈ ಗೌರ ಹತ್ಯೆಕಾಂಡ ನಿಲ್ಲಲಿ. ಶಾಂತಿ ಸಂಚಾರಕ್ಕಾಗಿ ನೀವು ಮತ್ತೊಮ್ಮೆ ಪ್ರಯತ್ನಿಸಿ ನೋಡಿ ಸ್ವಾಮಿ. ರುಕ್ಮಿಣಿ, ನಿನ್ನ ಮಾತಿನಂತೆ ಈ ದಿನವೇ ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನ ಕೊನಾ ಪ್ರಯತ್ನವು ಸಫಲವಾಗುವುದಿಲ್ಲ ಪ್ರೇಯಸಿ. ಪ್ರಯತ್ನಿಸಿ ನೋಡಿ ಸ್ವಾಮಿ. ಆಗಬಹುದು ರುಕ್ಮಿಣಿ.
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದಾರ ಗಿರಿಧರ ನರಸಿದಯಾಮಯೇ ಮಂದಾರ ಗಿರಿಧರ ನರಸಿದಯಾಮಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದರ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದರ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಪರಿಮಳವ ಧರಿಸಿ ಮಂದಹಾಸದಿಂದ ವರಸಿ ಗಂಧ ಪರಿಮಳವ ಧರಿಸಿ ಮಂದಹಾಸದಿಂದ ವರಸಿ ಮನ ಮಂದಿರದಲ್ಲಿ ತಣಿಸಿ ಪ್ರಣಯಾನಂದದ ತನಿರಸ ಪುಯೇರೋದ ಚೆಲುವಿನ ತಾರೆ ವಲ್ಲವನ್ನು ತೋರೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆ ವಲವನ್ನು ತೋರೆ ನಿಲುಕು ನೀಲಾಂಬರಿ ಚೆಲುವಿನ ತಾರೆ ವಲವನ್ನು ತೋರೆ ನಿಲುಕು ನೀಲಾಂಬರಿ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ಮಂದಾರ ಗಿರಿಧರ ನರಸಿದಯಾಮಯೇ ಮಂದಾರ ಗಿರಿಧರ ನರಸಿದಯಾಮಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದರ ಸಿರಿಯೇ ಸಿಂಧು ತಿಲಕ ಶ್ರೀ ಕಮಲ ಮುಖಿಯೇ ಸುಂದರಿಯೇ ಆನಂದರ ಸಿರಿಯೇ ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ ನಯನ ಮನೋಹರಿಯೇ ನಯನ ಮನೋಹರಿಯೇ ನಯನ ಮನೋಹರಿಯೇ ವಿಶ್ರಾಂತ ವಿಸ್ತಾರ ಯಶ ವಿಶಾಲ ವಿರಚಿತ ಭೂಮಂಡಲ ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸತ್ಯ ಶ್ಯಾಮಲ ಜರಿ ವನಗಿರಿ ಗಗನಾರ್ಧಿತ ಶಾಸ್ತ್ರ ಗಾವದ ವಿಸ್ತಾರವಾದ ಈ ಗಾಂಧಾರ ದೇಶದ ರಾಜಕುಮಾರರಾದ ನಾನು ನಿಷ್ಕಮ ನಿಸ್ಪೃಹ ನಿರಾಳವಾಗಿ ಸತತವೂ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಸರಳ ಸುವರ್ಣ ಭೂಮಿಯಾದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ
ಕುಟಿಲ ಕುತ್ತಿದ ಕುಮುದಿಯಿಂದ ಕುರುಕುಲ ಸಂಹಾರದ ಕೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಅಖಂಡ ಭೂಮಂಡಲ ದೇಶದಿಂದ ಬೀಗುತ್ತಿರುವ ಬಲಾಢ್ಯ ದುರ್ಯೋಧನನ್ನ ಸೋಕ್ಕಡಗಿಸುವುದು ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ. ಶಕುನಿ, ಸೌಬಲರಾಜ ಶಕುನಿ, ನಿನ್ನ ತಮ್ಮಂದಿರಿಗೆ ನೀನು ನೀಡಿದ ವಚನವೇದಾಯಿತು. ಶಕುನಿ, ನಿನ್ನ ತಮ್ಮಂದಿರನ್ನು ನಿರಾಹಾರದಿಂದ ಕೊಂದ ಆ ಪಾಪಿಯೊಡನೆ ಆರಾಮವಾಗಿ ಕಾಲ ಕಳೆಯುತ್ತಿರುವೆಯಲ್ಲವೇ? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಪ್ರತಿಜ್ಞೆ? ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವ ಆದಮ ಮರುಳುಗಳೇ ಸಾಧು. ನಿಮ್ಮ ವಕ್ರ ನುಡಿಯ ಆಕ್ರಂದನವನ್ನು ಸ್ಥಿರೀಕರಿಸಿರಿ. ಏನೀ ಕುಕ್ಷಿ ಬಗೆಯ ಕುಹಕ ಕಂಠದ ಕಾರ್ಕಚಕೇಕೆ? ಏನೀ ಪ್ರಳಯೋಗ್ಯ ಜ್ವಾಲೆಯನ್ನೇ ಪ್ರಚೋದನೆ ಗೈತಿರುವ ಪ್ರಚಂಡ ಚಂಡಮಾರುತ ಪ್ರಳಯ ತಾಂಡವ. ಅಖಂಡ ಭರತ ಖಂಡಕ್ಕೆ ಕೋಗ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಕಪಟ ಜ್ಯೂತಿ ವಿದ್ಯಾಶಾರನಾದ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮುಗಳ ಸರಸ ಸಲ್ಲಾಪ. ನನ್ನ ವಂಶಕ್ಕೆ ಏಕೆ ಕಾರಣನಾದ ದುರ್ಜಾತ, ದುರ್ನೀತ, ದುರುಳ ದುರ್ಯೋಧನನ್ನೇ ಕೇಳು. ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನನ್ನು, ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಳೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಕಟು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಪ್ಪ ನನ್ನ ಗುಂಡಿಗೆಯೂ ನಡುಗುತ್ತಿರುವುದು, ಕೈ ಕಾಲುಗಳು ರಕ್ತವು ಕೊತ ಕೊದಲೆ ಕುದಿಯುತ್ತಿರುವುದು. ದುರ್ಯೋಧನ, ಗಗನದಲ್ಲಿ ಸಂಚರಿಸುವ ಸೂರ್ಯಚಂದ್ರಾದಿಗಳು ಎಂದೆ ಮುಂದಾದರೂ ಸರಿಯೇ, ಸಪ್ತ ದೀಪಗಳಿಂದ ಪರಿವೃತ್ತವಾದ ಈ ಭೂಮಂಡಲವೇ ತಳ ಕೆಳಗಾದರೂ ಸರಿಯೇ, ಸುರನರ ಗಗನ ಗಂಧರ್ವ ಕಿಂದರ ಕಿಂಪುರುಷಾದಿಗಳು ನಿನ್ನೆದುರಿಗೆ ಬಂದು ನೆಂದರು ಸರಿಯೇ, ನಾನು ನಿನ್ನನ್ನು ಉಳಿಸುವುದಿಲ್ಲ. ನಾವು ಅನುಭವಿಸಿದ ದುಃಖ ಈ ಭೂಮಿ ತೂಕ, ನೀನು ಮಾಡಿದ ಮೋಸ ನನ್ನಿಂದಾರದು. ಹಾರದು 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 ಶಕುನಿಯ ದ್ವೇಷ, ಬೇರೂರದು ಕೌರವನಂತ. ಹಾರದು ಹಾರದು ಆರದು ಶಕುನಿಯ ದ್ವೇಷ, ಬೇರೂರದು ಕೌರವನಂತ. ದುರ್ಯೋಧನ, ಆಲಿಸಿ ಕಲರ ಪತಾಕೆ, ಒಳ ತೂರಿಸಿ ದ್ವೇಷ ಸತಾಕೆ. ಆರಿಸಿ ಕಲರ ಪತಾಕೆ, ಅದರಳು ತೂರಿಸಿ ದ್ವೇಷ ಸಲಾಕೆ. ಕೂಡಿಸಿ ಕುರು ಪಾಂಡವರ, ಕೂಡಿಸಿ ಕುರು ಪಾಂಡವರ, ತಲೆ ಆರಿಸುವೆನ್ನ ಕೌರವನ. ದುರ್ಯೋಧನ,
ತಲೆ ಆರಿಸುವೆನು ನಾ ಕೌರವನ. ಆರದು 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 ಶಕುನಿಯ ದೇಶ, ಬೇರೂರದು ಕೌರವನ ಉಂಟ. ಮಣ್ಣಲ್ಲಿ ರಕ್ತವನ್ನರಿಸಿ ಅವ ಕಣ್ಣಲ್ಲಿ ನೀರನ್ನು ಸುರಿಸುವೆನಾ. ದುರ್ಯೋಧನ, ಈ ಮಣ್ಣಲ್ಲಿ ರಕ್ತವನ್ನರಿಸಿ ಅವ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಎಬ್ಬಿಸಿ ಕುರು ಪಾಂಡವರ, ಎಬ್ಬಿಸಿ ಕುರು ಪಾಂಡವರ, ನಾನಟ್ಟುವೆ ಯಮನಡೆ ಕೌರವನ. ಹೇ ದುರ್ಯೋಧನ, ನಾನಟ್ಟುವೆ ಯಮನಡಿ ಕೌರವನ. ಆರದು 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 ಶಕುನಿಯ ದೇಶ, ಬೇರೂರದು ಕೌರವನುಂಟ. ಬೇರೂರದು ಕೌರವನುಂಟ, ಬೇರೂರದು ಕೌರವನುಂಟ, ಬೇರೂರದು ಕೌರವನ್ ವಂಶ. ಕತ್ತಲೆ ಕಾರಾಗೃಹದಲ್ಲಿಡಿಸಿ ನೀನು ನಮಗೆ ನೀಡುತ್ತಿದ್ದ ಒಂದಿಡಿ ಅನ್ನ, ಒಂದು ಒಡಲೆ ನೀರನ್ನು ಕೊಡುತ್ತಿದ್ದೆ. ಆದರೆ ಆ ಒಂದಿಡಿ ಅನ್ನ, ಒಂದು ಒಡಲೆ ನೀರಿಂದ ನಮ್ಮುಗಳ ಹಸಿವು ನೀಗತ್ತಿರಲಿಲ್ಲ. ಆಗ ಅವರೆಲ್ಲರೂ ಒಟ್ಟಿಗೆ ಸೇರಿ ನಿರ್ಧರಿಸಿ ಅದೆಲ್ಲವನ್ನೂ ನನ್ನೊಬ್ಬನಿಗೆ ಉಣಬಡಿಸಿ ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ಅವರೆಲ್ಲರೂ ಉಪವಾಸಗೈದು ಒಬ್ಬೊಬ್ಬರಾಗಿ ಹತರಾದರು. ಆ ದಾರುಣ ದೃಶ್ಯವು ನನ್ನೀ ಸ್ತುತಿಫಲದಿಂದಳಿಯದೆ ಉಳಿದು ನಿರಂತರ ಬಡವಾಗ್ನಿ ಜ್ವಾಲೆಯಲ್ಲಿ ನಂದು ಬೆಂದು ಕೃಶವಾಗಿರುವ ನನ್ನೀ ದೇಹವನ್ನು ಅಣು ಅಣುವಾಗಿ ಚಿತ್ರವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಛಾಯೆ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದಾಳುಗಳು, ನೀನಿಷ್ಟು ಮೆರೆಯುವುದಕ್ಕೆ ಕಾರಣ ಈ ದಾಳುಗಳು. ಆದರೆ ಇವುಗಳನ್ನು ಬರೀ ದಾಳಗಳಂದರಿತೇನು ಮರುಳೆ ದಾಳಗಳು. ಪಾಂಡವರ ಸರ್ವ ಸಂಪತ್ತನ್ನು ಸೂರೆಗೊಂಡಿದ್ದು ಈ ದಾಳಗಳೇ. ದ್ರೌಪದಿಯ ವಸ್ತ್ರಾಪರಣಕ್ಕೆ ಪ್ರೇರೇಪಿಸಿದ್ದು ಈ ದಾಳಗಳೇ. ಧರ್ಮರಾಯ, ಭೀಮಾರ್ಜುನರು, ನಕುಲ ಸಹದೇವರು ನೆರೆದ ಸಭೆಯೊಳಗೆ ಸರ್ವರ ಸಮಕ್ಷಮ ತಲೆ ತಗ್ಗಿಸಿ ಕುಳಿತುಕೊಳ್ಳುವಂತೆ ಮಾಡಿದ್ದು ಈ ದಾಳಗಳು. ಇಡುಂಬ, ಬಕಾಸುರ, ಕೀಚಕನ ಒದಗೆಯಲು ಪ್ರೇರೇಪಿಸಿದ್ದು ಈ ದಾಳಗಳೇ. ಮುಂದಿನ ಕಾಳಗದಲ್ಲಿ ಭೀಮನ ಗದಾದಂಡದಿಂದ, ಮುಂದಿನ ಕಾಳಗದಲ್ಲಿ ದುಶ್ಯಾಸನ ಗುಂಡಿಗೆ ಬಿಸಿ ರಕ್ತದಿಂದ ಸೈರೇಂದ್ರ ಬೀರಮಂಡಿಯನ್ನು ಕಟ್ಟಿಸುವುದು ಈ ದಾಳಗಳೇ. ಭೀಮನ ಗದಾದಂಡದಿಂದ ನಿನ್ನ ತೊಡೆಯನ್ನು ಮುರಿದು ಧರೆಯ ಮೇಲೆ ಬಿದ್ದು ವಿಲವಿಲನೆ ಒದ್ದಾಡುವಂತೆ ಮಾಡುವುದು ಈ ದಾಳುಗಳು. ಕಡೆಗೆ ಯಥೋಧರ್ಮ ತಥಾಜಯ ಎಂಬಂತೆ ಪಾಂಡವರಿಗೆ ಜಯವು ಲಭಿಸಿ ಭರತಖಂಡವು ಸಿಂಹಾಸನವನ್ನು ಏರಿ ಈ ಭರತಖಂಡವು
ವರ್ಷದಿಂದ ದಾಪರಯುಗದ ಅಂತ್ಯ ಕಾಣುವುದು ಈ ದಾಳಗಳ ಮುಖೇನ. ಇಷ್ಟೆಲ್ಲ ಮಾರ್ಗ ಸೂಚಿದ ಈ ದಾಳಗಳನ್ನು ಬರೀ ದಾಳಗಳಂದಿರಿತೇನು ಮರುಳೇ ದಾಳಗಳು. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನು ಒಳಗೊಂಡ ಎನ್ನನು ಜರದೆ ಅದ ಮೂಳೆಗಳು. ಜನ್ಮದಾತನನ್ನು ಒಳಗೊಂಡ ಎನ್ನನು ಜರದೆ ಅದ ಮೂಳೆಗಳು. ಎಲ್ಜರದೆ ಅದ ಮೂಳೆಗಳು ಮೂಳೆಗಳು ಮೂಳೆಗಳು. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ಎನ್ನ ಅಣ್ಣ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಆಳು. ಎನ್ನ ಅಣ್ಣ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಆಳು. ಕಾಳ ಸರ್ಪವನ್ನು ತುಳಿದ ಬಿದ್ದ ದುರುಳ ದುರ್ಯೋಧನ ಕೇಳು. ಕಾಳ ಸರ್ಪವನ್ನು ತುಳಿದ ಬಿದ್ದ ದುರುಳ ದುರ್ಯೋಧನ ಕೇಳು. ನಾಳೆ ನಡೆಯುವ ಘೋರ ಕಾಳ ಕೌರವರಣಗಳ ಸಾಲು ಸಾಲು ಸರ್ಪಗಿರಿ. ನಾಳೆ ನಡೆಯುವ ಘೋರ ಕಾಳ ಕೌರವರಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನ ಕೇಳು. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಗದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಲ್ಲಿನ ತೊಡೆಯನ್ನು ಮುರಿಸಿ. ತೀರ್ಪುಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಲ್ಲಿನ ತೊಡೆಯನ್ನು ಮುರಿಸಿ. ಮರ್ಮಾಂಗದಿ ನಿನ್ನ ತೊಡೆಯನ್ನು ಮರಿಸಿ. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನರಿಗರದೆ ಅದ ಮೂಳೆಗಳು. ಜನ್ಮದಾತನನ್ನೊಳಗೊಂಡ ಎನ್ನನುಗರದೆ ಅದ ಮೂಳೆಗಳು. ಎನ್ನನುಗರದೆ ಅದ ಮೂಳೆಗಳು. ದಾಳಗಳಲ್ಲವ ಮರುಳೇ ಇವುಗಳು ದಾಳಗಳಲ್ಲವೋ. ದಾಳಗಳಲ್ಲವೋ ದಾಳಗಳಲ್ಲವೋ ದಾಳಗಳಲ್ಲವೋ. ದುರ್ವಿಧಿ ಅಟ್ಟಾಸನ್ನು ಬೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು. ನಾನು ನಿನ್ನಂತೆ 99 ಮಂದಿ ಸಹೋದರರನ್ನು ಒಳಗೊಂಡು ಏಕಚಕ್ರಾಧಿಪತ್ಯವನ್ನು ಸಾಧಿಸಿ ಸಮಸ್ತ ರಾಜರನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಿತ್ತು. ಸೌಮನ ರಾಜ ಮಹಾರಾಜ್ ಕಿ. ಸೌಮನ ರಾಜ ಮಹಾರಾಜ್ ಕಿ. ರಾಜ ಮಹಾರಾಜ್ ಕಿ. ಆದರೆ ನನ್ನೆಲ್ಲ ಬಯಕೆಗಳು ಗಾಳಿಯ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ ದುರ್ಯೋಧನ, ನಾನು ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಸೇರಿಸಬೇಕು. ನಿನ್ನಂತ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅಡ್ಡಗಟ್ಟಿ ಅಡ್ಡ ದಾರಿಯಲ್ಲೇ ನಡೆಸುತ್ತಾ ಬಂದಿರೋನು. ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನು ನೆಂಬಿಸಿ ನಿನ್ನನ್ನು ನಿನ್ನ 99 ಮಂದಿ ಸಹೋದರರನ್ನು
ನಾಶಪಡಿಸದ ಹೊರತು ಈ ಸರ್ಪಾಕಾರದ ಶಕುನಿಗೆ ಎಲ್ಲಿಯ ಶಾಂತಿ, ಎಲ್ಲಿಯ ವಿಶ್ರಾಂತಿ? ಹೊಡಬೇಡಿ, ಹೊಡಬೇಡಿ, ಹೊಡಬೇಡಿ. ಹೊಡಬೇಡಿರೋ ಎನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಇದಕ್ಕಾಗಿ. ಹೊಳಬೇಡಿರಿ, ಹೊಳಬೇಡಿರಿ, ಹೊಳಬೇಡಿ. ದೇಹದೊಳಗಿನಿಂದ ಬಂದ ನೋವಿನ ಕೂಗೆ, ದ್ವೇಷ ಮರೆತೆಯಿಂದ ನಾನು ಓದುವೆ ಕಹಳೆ, ನನ್ನ ವಿಜಯದ ಕಹಳೆ. ನಿಂದ ಬಂದ ನೋವಿನ ಕೂಗೆ, ದ್ವೇಷ ಮರೆತೆಯಿಂದ ನಾನು ಓದುವೆ ಕಹಳೆ, ನನ್ನ ವಿಜಯದ ಕಹಳೆ. ಹೊಳಬೇಡಿರಿ, ಹತಭಾಗ್ಯ ಅಣ್ಣತಮ್ಮರ ನೋವಿನ ಹಬ್ಬರ, ಹತಭಾಗ್ಯ ಅಣ್ಣತಮ್ಮರ ನೋವಿನ ಹಬ್ಬರ. ದಿಟ ಮಾಡದೆ ಹತಗೈಯದೆ ಬಿಡುವೆನೆ ಕುರುವಂಶವ, ದಿಟ ಮಾಡದೆ ಹತಗೈಯದೆ ಬಿಡುವೆನೆ ಕುರುವಂಶವ. ದೇಹದೊಳಗಿನಿಂದ ಬಂದ ನೋವಿನ ಕೂಗೆ, ದೇಶ ಮರೆತೆಯಿಂದ ನಾನು ಓದುವೆ ಕಹಳೆ, ನನ್ನ ವಿಜಯದ ಕಹಳೆ. ಹೊಳಬೇಡಿ, ಹೊಳಬೇಡಿರಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ, ಸಮಯವ ಸಾಧಿಸಿ ಶತ್ರು ಸುಯೋಧನನ ಸೋದರರ ಸಹಿತ ಹತೆಗೈಯದೆ ಬಿಡೆನ, ಸೋದರರ ಸಹಿತ ಹತೆಗೈಯದೆ ಬಿಡೆನ. ದೇಹದೊಳಗಿನಿಂದ ಬಂದ ನೋವಿನ ಕೂಗೆ, ವೇಗ ಮರೆತೆಯಿಂದ ನಾನು ಓದುವೆ ಕಹಳೆ, ನನ್ನ ವಿಜಯದ ಕಹಳೆ. ಹೊಳಬೇಡಿ, ಆ ದುರ್ಯೋಧನ ವಂಶವನ್ನು ನಿರ್ವಂಶ ಮಾಡಿ ನರಕದಲ್ಲಿ ನಿಮಗೆ ನೀರಾಂಜನವನ್ನು ಮಾಡಿಸುವೆನು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರಿಂದ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಯಿಸುತ್ತಾ ತನಗಾಗಿ ತನ್ನವರಿಗಾಗಿ ಒಂದಡಿ ನಿಟ್ಟುಸಿರು ಬಿಡುವರಿಲ್ಲ ಅಂತೆ ಮಾಡಿ ನೇರವಾಗಿ ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ನೀನಾಗೆ ನಿನ್ನ ಪರಮವೈರಿಗಳು ಆದ ಆ ಪಾಂಡವರಿಗೇನು ಅಷ್ಟರಲ್ಲಿ ನಿನ್ನಯ ಆಗಮನ. ಬಲೆ ಬಲೆ ಮಾವ,
ಹೇಳು, ನಾನು ಮಾಡಿದ ಕಾರ್ಯ ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತೋರ್ಮಾದಿಗಳು ನಿನ್ನ ಪರ ಹೋರಾಡಲು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತರು ಈ ದಿನ ಸಮಾಚಾರವನ್ನು ತಂದರಲ್ಲವೇ? ಬಾಬಾ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳುಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ, ಸೊಯುತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ವಿಮಾನದಿಂದ ಅವನ ಮಾತನ್ನು ತಿರಸ್ಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ಬಿಡೋ. ಕೃಷ್ಣನು ಹಸ್ತಿನಾವತಿಗೆ ಆಗಮಿಸಿರುವಂತೆ ಅಣ್ಣ, ನಾಳಿನ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸಿರುವಂತೆ. ಶಾಂತಿ ಸಂಧಾನ? ಏನು, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು? ಹೌದು ಅಣ್ಣ. ಹೋಗು ಸಹೋದರ, ಅತಿ ಸತ್ಕಾರ ಸಿದ್ಧನಾಗು. ಛೇ ಛೇ, ಅತಿಥಿ ಸತ್ಕಾರಕ್ಕೆ ಹೋಗು ಎಂದು ಹೇಳುವೆಯಲ್ಲ ಅಣ್ಣ. ಆ ತಪ್ಪಿದ ಗೋಪಾಲಕರು ನಮ್ಮ ಅತಿಥಿ ಸತ್ಕಾರವನ್ನು ಸ್ವೀಕರಿಸುವುದೂ ಇಲ್ಲ, ಬಯಸುವುದೂ ಇಲ್ಲ. ಅಗ್ರಜಾನ್ವಿತಕ್ಕೆ ಯದು ನಂದನನು. ಅಣ್ಣ, ಸಹೋದರ, ಅಗ್ರಜಾನ್ವಿತಕ್ಕೆ ಯದು ನಂದನನು. ದರಿದ್ರಾನ್ವಿತ ಗೆಳೆಯ ವಿದುರನನ್ ಸಂಧಿಸ. ಅಣ್ಣ, ದರಿದ್ರಾನ್ವಿತ ಗೆಳೆಯ ವಿದುರನನ್ ಸಂಧಿಸ. ಧನಕುಟೀರಕ್ಕೆ ಭೋಗಿರ್ಪನೈ. ಅಣ್ಣ, ಸಹೋದರ, ಧನಕುಟೀರಕ್ಕೆ ಭೋಗಿರ್ಪನೈ. ಸೈಸದ ಸದಳವೆನಗೆ ಅಗ್ರಜ. ದುರಾತ್ಮರಾಜ ದ್ರೋಹಿಗಳ ಮಧುವ ಮುರಿವೆ ನಿಕ್ಷಣ. ದುರಾತ್ಮರಾಜ ದ್ರೋಹಿಗಳ ಮಧುವ ಮುರಿವೆ ನಿಕ್ಷಣ. ಮಧುವ ಮುರಿವೆ ನಿಕ್ಷಣ. ಮಧುವ ಮುರಿವೆ ನಿಕ್ಷಣ. ಅಣ್ಣ, ಸಹೋದರ, ಕುಂದರನ್ನ ಭೇದಿಸಿ ಚಲವದರಿಸಿ ಮೆರವನ. ಭೇದಿಸಿ ಚಲವದರಿಸಿ ಮೆರವನ. ಮದತಿ ಮರವಾದ ಮರನ್ನು ಶಿರವ ಕಡೆದು ತರುವೆನ. ಮದತಿ ಮರವಾದ ಮರನ್ನು ಶಿರವ ಕಡೆದು ತರುವೆನ. ದುರಾತ್ಮರಾಜ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ. ಮದವ ಮುರಿವೆ ನಿಕ್ಷಣ. ಮದವ ಮುರಿವೆ ನಿಕ್ಷಣ. ಅಣ್ಣ, ಅಗ್ರಜ, ಸಹೋದರ, ದುರಾತ್ಮರಾಜ ದ್ರೋಹಿಗಳ ಮಧುರ ಮುರಿದ ನಿಕ್ಷಣ. ದುರಾತ್ಮರಾಜ ದ್ರೋಹಿಗಳ ಮಧುವ ಮುರಿದ ನಿಕ್ಷಣ. ಮಧುವ ಮುರಿದ ನಿಕ್ಷಣ. ಮಧುವ ಮುರಿದ ನಿಕ್ಷಣ. ಪುಂಡರನ್ನ ಭೇದಿಸಿ ಚಲವದರಿಸಿ ಮೆರವನ. ಪುಂಡರನ್ನ ಭೇದಿಸಿ ಚಲವದರಿಸಿ ಮೆರವನ. ಮದದಿ ಮೆರವಾದ ಮರನ್ನು ಶಿರವ ಕಡೆದು ತರುವೆನ. ಮದದಿ ಮೆರವಾದ ಮರನ್ನು ಶಿರವ ಕಡೆದು ತರುವೆನ. ದುರಾತ್ಮರಾಜ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ. ಮದವ ಮುರಿವೆ ನಿಕ್ಷಣ. ಮದವ ಮುರಿವೆ ನಿಕ್ಷಣ. ಅಗ್ರಜ, ಸಹೋದರ, ಆಗಲೇ ಶ್ರೀಕೃಷ್ಣನು ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರ ಮನೆಯನ್ನು ಆಶ್ರಯಿಸಿದಂತೆ ಅಣ್ಣ. ಎಷ್ಟೊಂದು ಅಪಮಾನ, ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಇದು ಅವಹೇಳನಲ್ಲ ಪ್ರಿಯ ಸಹೋದರ. ಮತ್ತೇನು? ಯದುಪತಿಯು ಭಕ್ತಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಮತ್ಯಾರು? ಈ ದಿನ ಆತನ ಸತ್ಕಾರ ಸ್ವೀಕರಿಸಿ
ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುನು. ಚಿಂತಿಸಬೇಡ, ಹೋಗು ಸಹೋದರ. ಆದರೂ ರಾಯಭಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ಧಿಕ್ಕರಿಸಿ ಆ ದರಿದ್ರ ವಿದುರ ಮುನಿ ಮನೆಯ ಆಶ್ರಯನ ಪಡೆಯುತ್ತಿರುವುದು ಕುರು ಸಾಮ್ರಾಟಕ್ಕೆ ಮಾಡಿದ ಅವಮಾನವಲ್ಲವೇ? ಅಣ್ಣ, ಕುಲಚಲವೆಂಬ ಗಡೆ ಹಿಡಿದ ಪುಸ್ತ ಆ ಬಂಡ ಭೀಮನ ಗುಂಡಿಗೆಯ ಬಿಸಿ ರಕ್ತಪಾನ ಮಾಡದೆ ಈ ದುಶ್ಶಾಸನ ಮನಸ್ಸು ಶಾಂತವಾಗುವುದಿಲ್ಲ ಅಣ್ಣ, ಶಾಂತವಾಗುವುದಿಲ್ಲ. ಈಗಿರುವಾಗ ಅತಿಥಿ ಸತ್ಕಾರವಂತೆ ಅತಿಥಿ ಸತ್ಕಾರ ನನಗೊಪ್ಪದು. ಅಣ್ಣ, ಈ ಕುರು ಸಾಮ್ರಾಟದ ನಿನ್ನಲ್ಲಿ ನನ್ನದೊಂದು ಭಿನ್ನಪ. ಏನು ಸಹೋದರ? ನಾಳೆ ನಡೆಯುವ ಶಾಂತಿ ಸಂಧಾನ ಸಭೆಯಲ್ಲಿ ಕೃಷ್ಣನ ಯಾವ ಮಾತಿಗೂ ಮನ್ನಣೆಯನ್ನು ಕೊಡಕೂಡದು. ಒಂದು ವೇಳೆ ಶಾಂತಿ ಸಂಧಾನಕ್ಕೆ ಒಪ್ಪಿಗೆಯನ್ನು ನೀಡಿದ್ದೇ ಆದರೆ ಈ ಕುರು ವಂಶದ ನಾಶ ನಿನ್ನಿಂದಲೇ. ಎಚ್ಚರ ಎಚ್ಚರ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ. ಮಾವ, ಮುರಾರಿ ಕೃಷ್ಣನ ತುಚ್ಚವ ಜಾಲದ ಮೂಲವ ತಿಳಿಯುವ ಸದಳವೈ. ಮುರಾರಿ ಕೃಷ್ಣನ ತುಚ್ಚವ ಜಾಲದ ಮೂಲವ ತಿಳಿಯುವ ಸದಳವೈ. ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿದೆ, ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿದೆ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ನಲ್ಲೆಯರ ಗೊಲ್ಲನ ಧರ್ಮವ ಅಳಿಯದೆ ಈ ಪರಿತುರುಕುವುದೇ ಅಣ್ಣ. ನಲ್ಲೆಯರ ಗೊಲ್ಲನ ಮರ್ಮವ ಅಳಿಯದೆ ಈ ಪರಿತುರುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸಹೋದರ ಸಹೋದರ ಮಾವ, ಮದಗಜಗಳು ಎಷ್ಟೇ ಇದ್ದರು ಈ ಸಿಂಹಕ್ಕೆ ಸರಿಸಾಡಿಯೇ. ಮದಗಜವೇ, ಸಿಂಹವೇ. ಬಲೆ ಬಲೆ ಮಾವ. ಮಾವ, ಅಭಿಮಾನಶಾಲಿಯಾದ ಈ ನನ್ನ ಸಹೋದರನ್ನು ಶಾಸನ ಮಾಡಲು ಒಂದೊಂದು ಸಾರಿ ನನಗೂ ದುಸ್ಸಾಹಸವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದುವೆನೆಂದು ಭಾವಿಸಿದ್ದೆಯಾ? ಈ ಕೌರವೇಶವನ ರಾಜವೈಭೋಗವನ್ನು ತೃಣೀಕರಿಸಿ ಆ ವಿದುರನ ಮೂರುಕಳು ಜೋಪಡಿಯನ್ನು ಆಶ್ರಯಿಸಿರುವನು. ಪ್ರಾರಂಭದಲ್ಲೇ ಸಹಿಸಲಾದ ಅಪಮಾನ, ಭಕ್ತಿ ವೈರಾಗಿಗಳಿಂದ ವಂಚಿತನಾಗಿ ಈ ಅಪರಾಧವನ್ನು ನೀನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷ ಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಈ ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸುವನು. ಯಾರು ಅವನ ಭಗವಂತ ಅವತಾರವೆಂದು ಪೂಜಿಸುವರೋ ಅವರನ್ನೇ ಸಂಹರಿಸುವನು. ಜರಾಸಂಧ, ಶಿಶುಪಾಲ ಇವರುಗಳು ನಿನಗೆಂತ ಮಿತ್ರರಾಗಿದ್ದರಯ್ಯ. ಹೌದು ಮಾವ. ಕಾರಣವಿಲ್ಲದೆ ಅವರನ್ನು ವಧಿಸಿ, ಕಂಸನನ್ನು ವಧಿಸಿ, ಆ ಅರುಳು ಮರುಳು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕೂರಿಸಿ ಸಹೋದರನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತನ್ನದಾಯಿಸಿಕೊಂಡವನು. ಎಂತವನಿಗೆ ಮನ್ನಣೆಯ ಕೊರು ರಾಜ? ಮಾವ, ಹಾಗಾದರೆ ನನ್ನನ್ನು ದ್ವಾರಿಗೆ ಕಳಿಸಿದ್ದು ಏಕೆ ಮಾವ? ಆ ನಂದ ಗೋಪಾಲ ಮನೆಯಲ್ಲಿ ಬಾಗಿಲಲ್ಲಿ ನಿಂತು ಸಹಾಯ ಕೇಳುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಆಡಬಹುದಲ್ಲವೇ? ಬಲೆ ಬಲೆ ಮಾವ. ಕೃಷ್ಣನಿಗಿಂತ ಅವನ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನನ್ನು ಅವನ ಯದುಪತಿ ಆತನ ಸೈನ್ಯದಿಂದಲೇ ಸಂಹರಿಸುವ ಸುಯೋಗವು ನಿನಗೊದಗಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ಬಂದು ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನೀನು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನನು ಈ ಸಂಕಷ್ಟದಿಂದ ನಿನ್ನನ್ನು ಪಾರು ಮಾಡಿದನು. ಮಾವ, ಕೃಷ್ಣನು ನೀನು ಹೇಳುವ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ನಿಂತಿಸಬೇಕಾಗುವುದಲ್ಲ ಮಾವ. ಪಾಪ, ಪುಣ್ಯ, ದಯೆ, ಕರುಣೆ ಇವುಗಳನ್ನು ನೀನು ಎಲ್ಲಿಂದ ಕಲಿತೆ ಕೌರವೇಶ್ವರ? ಪಾಂಡವರನ್ನು ಕೃಷ್ಣರಿಂದ ಬೇರೆ ಮಾಡಲಾಗದು. ಏಕೆ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ನೀನು ಆಶ್ರಯವನ್ನು ಕೊಟ್ಟೆಯಾದರೆ ಅದೋ ನಿನ್ನ ತಮ್ಮ ಈಗ ತಾನೇ ಹೇಳಿದನಲ್ಲಯ್ಯ, ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಏ ಸಂಭವ ವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಅವರು ಹೊಂದುವುದರೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆಯಲ್ಲಿ ನೀಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದ್ದೇ ಆದರೆ ರಣಕ್ಷೇತ್ರದಲ್ಲಿ ಕ್ಷಣಶೆ ರಾಜಲಕ್ಷ್ಮಿಯನ್ನು ತನ್ನದಾಗಿಸಿಕೊಳ್ಳಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕಯ್ಯ, ದೇಹಿ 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 ಎಂದು. ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾರರು. ಈ ಸಂಧಿಯ ನೆಪದಿಂದ ಬಾರಿಗೂ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇದೆ ದುರ್ಯೋಧನ. ಏನು ಮಾವ ನಿನ್ನ ಸಲಹೆ? ಸಮಯ ಬಂದಾಗ ವಿಜ್ಞಾಪಿಸುವೆನೋ ಮಾವ. ಭುಜಬಲ ಶೌರ್ಯದಿ ಮೆರೆಯುವ ಜನತೆ ಸಮಾನ ರಾಲಿಯದೆ ಮಾವ. ಭುಜಬಲ ಶೌರ್ಯದಿ ಮೆರೆಯುವ ಜನತೆ ಸಮಾನ ರಾಲಿಯದೆ ಕರೆಯೊಳಗೆ ಹಿಡಿದು ಬಡಿದು ನಾ ತೊರೆದೆ ಪಾಂಡವರು ಪಡವೆ ಹೋಗಿ ಬಲು ಸಡಗರದಿಂದ. ಹಿಡಿದು ಬಡಿದು ನಾ ತೊರೆದೆ ಪಾಂಡವರು ಪಡವೆ ಹೋಗಿ ಬಲು ಸಡಗರದಿಂದ. ಗಡಗಡ ನಡುಗಿಸಿ ಮದವನ್ನು ಅಡಗಿಸುವೆ, ಗಡಗಡ ನಡುಗಿಸಿ ಮದವನ್ನು ಅಡಗಿಸುವೆ. ಭುಜಬಲ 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 ಶೌರ್ಯದಿ ಮೆರೆಯುವ ಎನದಿ ಸಮಾನ್ಯ ರಾರಿಯದೆ ಜರೆಯೊಳಗೆ ವನದೊಳಗೆ ದೊರಿತಮರಾರು ಸಾರ್ವಭೌಮನೆಂದು ಮೆರೆಯುವ ಎನಗೆ. ವನದೊಳಗೆ ದೊರಿತಮನ ಸಾರ್ವಭೌಮನೆಂದು ಮೆರೆಯುವ ಎನಗೆ. ಮೆರೆಯುತ್ತಲೇ ತುಟಿಸುತ್ತಲೇ ಬಾಳುತ್ತಲೇ, ಮೆರೆಯುತ್ತಲೇ ತುಟಿಸುತ್ತಲೇ ಬಾಳುತ್ತಲೇ. ಭುಜಬಲ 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 ಶೌರ್ಯ ತೆರೆಯುವ ಎನಗೆ ಸಮಾನ್ಯ ರಾರಿಯದೆ ಜರೆಯೊಳಗೆ ಮಿಗಿಲೆನಿಸಿ. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ನೀನು ನನ್ನ ಸಂಕಟ ಬಾ ಮಾವ. ನಡೆ ದುರ್ಯೋಧನ.
ನನ್ನ ಸಲಹೆಯನ್ನೇ ಕೇಳುತ್ತಿರೋ. ನಿಮ್ಮಪ್ಪನಿಗೆ ಕಣ್ಣು ಕುರುಡಾದರೆ ನಿನಗೆ ಬುದ್ಧಿಯೇ ಕುರುಡಲ್ಲ. ನನ್ನ ಸಲಹೆ ಎಂದು ನಾನು ಗಾಂಧಾರ ಹುಂಚನ ಬಿಟ್ಟು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೇನೋ, ಕಾಗೆ ಒತ್ತ ಗೂಡಾಗಿತ್ತು, ಮಾರಿ ಒತ್ತ ಬೀಡಾಗಿತ್ತು ಎಂದು ನಿನ್ನ ಸತಿ ಭಾನುಮತಿ ಮಂಡೆ ಗೆದರಿ ಮುಂಡೆಯಾಗಿ ನಿನ್ನ ರುಂಡ ಮುಂಡದ ಮೇಲೆ ಬಿದ್ದು ಒದ್ದಾಡುವುದನ್ನು ನನ್ನೀನಯನದಲ್ಲಿ ನೋಡುವೆನೋ. ಅಲ್ಲೇ ಈ ಸರ್ಪಾಕಾರದ ಶಕುನಿಗೆ ಶಾಂತಿ ವಿಶ್ರಾಂತಿ. ಅಧಿಕಾರವಿದೆ ಎಂದು ಕೊಬ್ಬು ಮೆರೆಯುತ್ತಿರುವೇನೋ ಮೂಢ. ಇನ್ನೆಷ್ಟೋ ದಿನವ ಈ ನಿನ್ನ ಅಧಿಕಾರ. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ? ಶ ಎಂದರೆ ಶತ್ರುಗಳನ್ನು ಶಪಥ ಮಾಡಿ, ಕು ಎಂದರೆ ಕುತದಿಂದ ಕುರುವಂಶವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ. ಈ ಶಕುನಿಯಿಂದ ಕುರುವಂಶ ನಿರ್ನಾಮ. ಅಧಿಕಾರವಿದೆ ಎಂದು ಒಬ್ಬಿ ಮೆರೆಯುವೇನು ಮೂಢ. ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಇಷ್ಟ ನಾನು ನೋಡುವೆ, ಸ್ವಾಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಇಷ್ಟ ನಾನು ನೋಡುವೆ, ಸ್ವಾಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ ದುರ್ಯೋಧನ. ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ದುರ್ಯೋಧನ, ಅತಿ ಆಸೆ ತುಂಬಿಯುವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸ ನನ್ನ ಮನೆಯಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದುರ್ಯೋಧನ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಮಾಸ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ನಿನ್ನ ನಾಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ? ದುರ್ಯೋಧನ, ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ? ನಮ್ಮೆಬ್ಬರನ್ನು ಸುಟ್ಟು ಬ್ರಹ್ಮನ ತಪ್ಪ? ಆ ಬ್ರಾಹ್ಮಣ ತಪ್ಪ. ಅಧಿಕಾರ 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 ಬಲದಿಂದ ಕೊಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಇಷ್ಟ ನಾನು ನೋಡುವೆ, ಅದು ನಾನು ನೋಡುವೆ. ದುರ್ಯೋಧನ, ಶಿವಧನುವ ಹಿಡಿದು ನಿಂತ ವೀರ ಪಾರ್ಥನೋ, ಪಾರ್ಥ ಶಿವಧನುವ ಹಿಡಿದು ನಿಂತ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಮ್ಮ ಪಾಪ ಕರ್ಣ. ಶಿವಧನುವ ಹಿಡಿದು ನಿಂತ ವೀರ ಪಾರ್ಥನೋ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣ. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ಕಡೆ ಕೊಟ್ಟು ತೆರವೆನು, ತನ್ನ ಗದೆಯಿಂದ ನಿನ್ನ ಕಡೆ ಕೊಟ್ಟು ತೆರವೆನು. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ? ಇದು ನನ್ನದು ತಪ್ಪ ನಿನ್ನದು ತಪ್ಪ? ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ? ನಮ್ಮಿಬ್ಬರನ್ನು ಸುಟ್ಟಿದೆ ಬ್ರಹ್ಮನ ತಪ್ಪ. ಓ ಬ್ರಹ್ಮನ ತಪ್ಪ. ದುರ್ಯೋಧನ,
ಅಧಿಕಾರ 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 ಬಲದಿಂದ ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿ ನಾನು ನೋಡುವೆ ಅಪ್ಪಿ ನಾನು ನೋಡುವೆ ನೀಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ. ಕೃಷ್ಣ ಮೊರೆಯ ಕೇಳೋ ಮಧುಸೂದನ. ಪರಮಾತ್ಮ ವಾಸುದೇವ ಕೃಷ್ಣ ಕೃಷ್ಣ ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಆರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ವಾಸುದೇವ ರುಕ್ಮಿಣಿ ಲೋಲ ವಾರಿ ಜಮಾಲ ದೇವ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಳ್ಳಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ದೇವ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜ ನೇತ್ರನೇ ದರುಶನ ತಾರೆಯ ನೀರಜಲೋಚನೆ ದರುಶನ ತಾರೆ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎಲ್ಲ ಮೊರೆ ಕೇಳಿ ನೀ ಬಾರೆಯ.
ಪರಮಾತ್ಮ, ಎಂದಿಗೆ ನಿನ್ನ ದರ್ಶನ ಭಾಗ್ಯವು ದೊರಕುವುದು ದೇವ. ಜಪ ತಪ ಫಲಾದಿಗಳಿಂದ ಮೆಚ್ಚಿಸೋಣವೆಂದರೆ ನಿನ್ನನ್ನು ಫಲಾದಿಗಳಿಂದ ಮೆಚ್ಚಿಸಲು ನಾನು ಅಸಮರ್ಥನು ದೇವ, ನಾನು ಅಸಮರ್ಥನು. ಹಾಲಿನಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರಿದಿಯಲ್ಲಿಯೇ ಪೌಡಿಸಿರುವೆ. ಫಲಾದಿಗಳಿಂದ ನೈವೇದ್ಯವನ್ನು ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ. ಈಗಿರುವಲ್ಲಿ ಯಾವ ಮಾರ್ಗವೂ ತೋಚದ ಈ ನಿನ್ನ ಭಕ್ತನಿಗೆ ಇರುವುದೊಂದೇ ಜ್ಯೋತಿ, ಅದುವೇ ನಿನ್ನಯ ಮೇಲಿನ ಭಕ್ತಿ. ಅದನ್ನೇ ಆಧಾರವಾಗಿಟ್ಟುಕೊಂಡು ಅನವರತವೂ ನಿನ್ನ ನಾಮಸ್ಮರಣೆಯಲ್ಲಿ ಈ ಕುಟೀರದಲ್ಲಿ ಕಾಲಹರಣ ಮಾಡುವನು ದೇವ. ಪರಮಾತ್ಮ, ನೀನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನಲ್ಲಿ ಬರುತ್ತಿರುವೆಂತೆ. ಅಲ್ಲಿ ಪಂಚ ಭಕ್ಷ ಪರಮಾನ್ನಗಳನ್ನು ಸಿದ್ಧಪಡಿಸಿಕೊಂಡು ಆ ದುರ್ಯೋಧನಾದಿಗಳು ಕಾಯುತ್ತಿರುವೆ. ಆದರೆ ಈ ನಿನ್ನ ಭಕ್ತನು ಎಂದಿನಂತೆ ಇರುವ ಕ್ಷೀರವನ್ನು ತಮಗೆ ಅರ್ಪಿಸಿ ಪ್ರಸಾದ ರೂಪದಲ್ಲಿ ತಾನೇ ಸ್ವೀಕರಿಸುವನು ದೇವ. ಪರಮಾತ್ಮ, ಇದೋ ನಿನಗೆ ಅರ್ಪಿತವಾಗಲಿ ದೇವ. ಪರಮಾತ್ಮ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ಇಷ್ಟಾನುಸಾರ ವಿದುರ ನಿನ್ನಿ ಗುಣಸಾಗರ ನುಡಿಯಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ವಿದುರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಚಿರದಿಂದಲೇ ನೀ ಜೀವಿಸುತ್ತಿರುವೆ ಚಿರದಿಂದಲೇ ನೀ ಜೀವಿಸುತ್ತಿರುವೆ ದರೆಯೊಳು ನಿನಗೆ ಇರುವರ ವಿದುರ ನಿನ್ನಯ ಗುಣಕ್ಕೆ ಕ್ಷಮನೀಯರೇ ದರೆಯೊಳು ನಿನಗೆ ಇರುವರ ವಿದುರ ನಿನ್ನಯ ಗುಣಕ್ಕೆ ಕ್ಷಮನೀಯರೇ ಅದನ್ನರಿಯದೆ ನೀ ಪಾಮರನಂದೆ ಅದನರಿಯದೆ ನೀ ಪಾಮರನಂದೆ ವಿದುರ ನಿನ್ನಿ ಗುಣಸಾಗರ ನುಡಿಯಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ
ಪರಮಾತ್ಮ ಇದರ ಪರಮಾತ್ಮ ಅಗ್ರಣ್ಯ ಬಂದ್ಯಾ ನನ್ನಪ್ಪ ದೇವ, ಬಡವರ ಮನೆಗೆ ಭಾಗ್ಯದ ನಿಧಿಯೇ ಬಂದಂತಾಯಿತು. ಪರಮಾತ್ಮ, ಈ ವಿದುರನ ಆತಿಥ್ಯವನ್ನು ಸ್ವೀಕರಿಸು ದೇವ. ಪರಮಾತ್ಮ, ದೇವ, ಇದರ ಪರಮಾತ್ಮ, ಇದರ ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತವಕ್ರದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ, ನಮಸ್ತೆ ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದೆಯ ಮನ ಮಂದಿರದಿ ದೇವ, ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ, ಹರಿಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಬಾಲಕಡಲೊಳ್ಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆಯೇ ದೇವ, ಬಾಲಕಡಲೊಳ್ಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆಯೇ, ಕಡುಶಿಲೆಯಾದಾಯಿ ಜಡದ ಕಡಲು ಹರಿಯೇ. ಪರಮಾತ್ಮ, ಕಡುಶಿಲೆಯಾದಾಯಿ ಜಡದ ಕಡಲು ಹರಿಯೇ, ಕಡುಶಿಲೆಯಾದಾಯಿ ಜಡದ ಕಡಲು ಹರಿಯೇ, ಕಡುಶಿಲೆಯಾದಾಯಿ ಜಡದ ಕಡಲು ಹರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ಪರಮಾತ್ಮ, ಧರಳ ಮರ ಕೇಳಿ ಧುರುಳ ಹಿರಣ್ಯನ ಕರುಳನು ಲಲಿ ಧರಿಸಿದೆಯ, ಧರಳ ಮರ ಕೇಳಿ ಧುರುಳ ಹಿರಣ್ಯನ ಕರುಳನು ಎಲ್ಲಿ ಧರಿಸಿದೆಯ, ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆ ಬಿಡಿಸಿದೆಯ, ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆ ಬಿಡಿಸಿದೆಯ, ಹರಿಯನಲ್ಲ ಗುಣ ರೂಪದ ನಿನ್ನ ದೇವ, ಹರಿಯನಲ್ಲ ಗುಣ ರೂಪದ ನಿನ್ನ, ಹರಿಯನಲ್ಲ ಗುಣ ರೂಪದ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸಿದನು. ನಮೋ ನಾರಾಯಣ, ನಮೋ ನಾರಾಯಣ, ಓ ನಮೋ ನಾರಾಯಣ.
ವಿದುರ, ಪರಮಾತ್ಮ. ನಿನ್ನ ದೇವ, ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ರಾಜ್ಯಸಭೆಗೆ ಹೋಗಲೆಂದೇ ಬಂದಿದ್ದು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಕರೆದುಕೊಂಡು ಬಂದಿದೆ ಎಂದರೆ ನೀನೇನು ಸಾಮಾನ್ಯನ ವಿದುರ. ಪರಮಾತ್ಮ, ಸಕ್ಲೋಕವನ್ನೇ ತನ್ನುದರದಲ್ಲಿಟ್ಟುಕೊಂಡು ಅಚಲ ಬ್ರಹ್ಮಾಂಡವನ್ನೇ ಸಾಕಿ ಸಂರಕ್ಷಿಸಿ ಸಲ್ಲುತ್ತಿರುವ ನಿಮಗೆ ಈ ಅನುಸ್ವರೂಪಿಯಾದ ನಾನು ಏನು ತಾನೇ ಕೊಡಲಿ ದೇವ. ವಿದುರ, ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ರಾಜ್ಯಸಭೆಗೆ ಹೋಗಲೆಂದೇ ಬಂದಿದ್ದು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಇಲ್ಲಿಯ ಕರೆದುಕೊಂಡು ಬಂದೆಂದರೆ ನೀನೇನು ಸಾಮಾನ್ಯನ ವಿದುರ. ಪರಮಾತ್ಮ, ಪಡವಿಯೋ ಭಕ್ತ ಶಿರೋಮಣಿ ವಿದುರ. ವಿದುರ, ಪರಮಾತ್ಮ, ಪಡವಿಯೋ ಭಕ್ತ ಶಿರೋಮಣಿ ವಿದುರ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರ, ದೇವ, ಭಕ್ತಿಯ ಪಾಶವಿ ಚಿತ್ತವನರಿಸಿದೆ. ವಿದುರ, ಭಕ್ತಿಯ ಪಾಶವಿ ಚಿತ್ತವನರಿಸಿದೆ. ಎತ್ತ ಹೋದರು ಮನ ಎತ್ತಲೆ ಬರುವುದು. ವಿದುರ, ಎತ್ತ ಹೋದರು ಮನ ಎತ್ತಲೆ ಬರುವುದು. ಶಕ್ತನೆಂದೆನಿಸಿದ ವಿದುರ, ವಿದುರ, ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಭಕ್ತನೆ ನಿನಗೆಂತ ಉತ್ತಮನೆ ನಿಪನೆ. ಭಕ್ತನೆ ನಿನಗೆಂತ ಉತ್ತಮನೆ ನಿಪನೆ. ಭಕ್ತನೆ ನಿನಗೆಂತ ಉತ್ತಮನೆ ನಿಪನೆ. ಬಲ್ಲೆ ನಿನ್ನಯ ಮನವ ಬಿಡು ಬಿಡು, ಬಲ್ಲೆ ನಿನ್ನಯ ಮನವ. ವಿದುರ, ವಿದುರ, ಪರಮಾತ್ಮ, ಸರ್ವದಾ ನನ್ನನ್ನೇ ಸ್ಮರಿಸುತ್ತಾ ಜಗತ್ತಿನ ಭೋಗ ಭಾಗಗಳನ್ನೆಲ್ಲವನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನೇನು ಅರಿಯನೆ ವಿದುರ. ದೇವ, ನನಗೆ ಬಹಳ ಹಸಿವಾಗಿರುವುದು. ಏನಾದರೂ ಆಹಾರವಿದ್ದರೆ ಕೊಡುವಿದರ. ಪರಮಾತ್ಮ, ಸಕಲ ಲೋಕವನ್ನೇ ತನ್ನುದರದಲ್ಲಿಟ್ಟುಕೊಂಡು ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ. ವಿದುರ, ಪರಮಾತ್ಮ, ಗೋಮಾತೆಯ ಕ್ಷೀರವೇ ಅದು ನನಗೆ ಅತ್ಯಂತ ಬಹಳ ಪ್ರಿಯವಾದ ಆಹಾರವಲ್ಲ. ಇಂದು ನನ್ನ ಭಕ್ತನಾದ ಕುಚೇಲನು ನನ್ನ ಬಳಿಗೆ ಬರುವಾಗ ತಂದಿದ್ದ ಒಂದು ಇಡೀ ಅವಲಕ್ಕಿಯ ಸಾರವು ಆಹಾ ಈಗಲೂ ಸವಿದಂತಿದೆ. ನಾನು ರಾಮಾವತರಿಯಲ್ಲಿದ್ದಾಗ ನನ್ನ ಭಕ್ತೆಯಾದ ಶಬರಿಯು ನನಗೋಸ್ಕರ ಅಡವಿಯಲ್ಲಿ ಹಣ್ಣುಗಳನ್ನು ಕಚ್ಚಿ ರುಚಿ ನೋಡಿ ತಂದಿದ್ದ ಆ ಹಣ್ಣುಗಳ ಸ್ವಾದವು ಆಹಾ ಈಗಲೂ ಸವಿದಂತಿದೆ. ಈಗ ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಅವೆರಡಕ್ಕಿಂತಲೂ ಮಿಗಿಲಾದದ್ದು. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಇದ್ದ ಸ್ವಲ್ಪ ಕ್ಷೀರವನ್ನು ತಮಗೇ ಅರ್ಪಿಸಿ ಉಳಿದ ಕ್ಷೀರವನ್ನು ತಾನೇ ಸ್ವೀಕರಿಸಿದನೆಯೂ ದೇವ. ವಿದುರ, ನನಗರ್ಪಿತವಾಗಿದೆ ಎಂದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬಹುದು. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ ವಿದುರ. ಆಗಬಹುದು ದೇವ.
ಪರಮಾತ್ಮ ತೆಗೆದುಕೊಳ್ಳಿ ಪರಮಾತ್ಮ. ಪರಮಾತ್ಮ, ಈ ಪಾತ್ರೆಯ ತಳಭಾಗದಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಸುಳ್ಳು ಹೇಳುತ್ತಿರುವೆಯಲ್ಲ, ನೀನೆಂತಹ ಸುಳ್ಳುಗಾರನಯ್ಯ. ದೇವ, ಆ ಪಾತ್ರೆಯಲ್ಲಿರುವ ಒಂದು ತೊಟ್ಟು ಕ್ಷೀರವು ತಮ್ಮ ತುಟಿ ನಾಲಿಗೆಯೂ ಸಹ ನೆನೆಯುವುದಿಲ್ಲವಲ್ಲ ದೇವ. ಏಕೆ ಪರಮಾತ್ಮ? ಏಕೆ ನೆನೆಯುವುದಿಲ್ಲ? ಇದೋ ನೋಡುತ್ತಿರು. ವಿದುರ, ಪರಮಾತ್ಮ, ಇದೋ ನೋಡು, ನೀನು ಕುಡಿದು ಬಿಟ್ಟ ಕ್ಷೀರವು ನಾನು ಕುಡಿದು ಬಿಟ್ಟು ಆ ದುರ್ಯೋಧನರ ರಾಜ್ಯಸಭೆಯಲ್ಲಿ ಕ್ಷೀರ ಸಾಗರವಾಗಿ ಹರಿಯುವುದನ್ನು ನೀನೇ ನೋಡುವಿದುರ. ಪರಮಾತ್ಮ, ತಂದೆ, ದೇವ, ಆಶ್ಚರ್ಯ, ಪರಮಾಶ್ಚರ್ಯ, ದೇವ, ಪರಮಾತ್ಮ. ಪ್ರಥಮ ವಂದನವಯ್ಯ ಬ್ರಹ್ಮಾಂಡದೀಶಂ ಭೂಮಿಯೋ ಭಕ್ತ ಜನ ಪರಿಪಾಲಿಸೋ ಸಪ್ತಾದಿ ಮುನಿ ವಂದಿತೋ ದಾನವ ಕುಲ ವಿನಾಶಿತೋ ದಾನವ ಕುಲ ವಿನಾಶಿತೋ. ದೇವಾ, ಪರಮಾತ್ಮ, ಸಾಗರಾಶಯನ ಚಿರಸಾಗರಾಶಯನ. ದೇವಾ, ಸಾಗರಾಶಯನ ಚಿರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶಿವರ. ಪರಮಾತ್ಮ, ಮುರುಳೀಧರ ಕರುಣಾಕರ ಪಾಲಿಸೈ ಶಿವರ. ಸಾಗರನ ಚಿರಸಾಗರ ಶಯನ. ನವಕೋಟಿ ನಾಮದ ನಾರಾಯಣ ವೇಷದ ಪಾರಾಯಣ. ನವಕೋಟಿ ನಾರದ ನಾರಾಯಣ ನರವೇಷದಾರಿ ಪಾರಾಯಣ. ಬಣ್ಣಿಸಲಹುದೇ ನಿನ್ನಯ ಲೀಲವ ದೇವ, ಬಣ್ಣಿಸಲಹುದೇ ನಿನ್ನಯ ನಾಮವ. ಮಲ್ಲಿಸಿ ಕಾಪಾಡು ಗುಣಧಾಮ. ಪರಮಾತ್ಮ, ಮನ್ನಿಸಿ ಕಾಪಾಡು ಗುಣಧಾಮ. ಸಾಗರಾಶಯನ ಚಿರಸಾಗರಾಶಯನ ಶ್ರೀಧರ ಕರುಣಾಕರ ಪಾಲಿಸೈ ಶ್ರೀಧರ ಶ್ರೀಯರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಚಿರಸಾಗರಾಶಯನ. ಪರಮಾತ್ಮ, ಒಂದು ತೊಟ್ಟು ಕ್ಷೀರದಿಂದ ಇಡೀ ಕ್ಷೀರ ಸಾಗರವನ್ನೇ ಹರಿಸಿಬಿಟ್ಟೆಯಲ್ಲ ದೇವ. ದೇವ,
ನಿನ್ನನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರಲ್ಲವೇ ತಂದೆ? ವಿದುರ, ಪರಮಾತ್ಮ, ನೀನೀಗಲೇ ಆ ದುರ್ಯೋಧನನ ರಾಜ್ಯಸಭೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನು ಅನುಸಂಧಾನಕ್ಕೆ ಬರುತ್ತಿರುವ ವಿಷಯವನ್ನು ನೀನೀಗಲೇ ತಿಳಿಸುಬಾ ವಿದುರ. ಆಗಬಹುದು ದೇವ. ವಿದುರ, ಪರಮಾತ್ಮ, ಮತ್ತೊಂದು ವಿಚಾರ. ಹೇಳಿಪ ದೇವ. ನೀನು ಆ ರಾಜ್ಯಸಭೆಗೆ ಬರುವಾಗ ನಿನ್ನಲ್ಲಿರುವ ಆ ವೀರ ಧನಸ್ಸನ್ನು ತೆಗೆದುಕೊಂಡು ಬಾ, ಅದು ನಿನಗಲ್ಲಿ ಬೇಕಾಗುವುದು. ಆಗಬಹುದು ದೇವ. ದೇವ, ವಿದುರ, ಜಗದ ಜೀವನದ ತನುನೇ ಪರಮಾತ್ಮ, ಅಡಿಸಿ ಕುಣಿಸಿ ಮಾಯೆಯ ಗವಿಸಿ, ಅಡಿಸಿ ಕುಣಿಸಿ ಮಾಯೆಯ ಗವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ದೇವ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲ ಪಕ ನಿಮ್ಮ ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲ ಪಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವನವ ದೇವ. ನಿಗಮ ಗೋಚರನೆ ನಿರ್ಮಲ ಪಕ ನಿಮ್ಮ ದೇವ. ಬಲ್ಲವರಿಲ್ಲ ಜಗದ ಜೀವನವ ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ, ಬವಣೆಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಕ ಜಗದ ಜೀವನದ ಆಡಿಸಿ ಪುಣ್ಯಿಸಿ ಜೀವಯ ರಚಿಸಿ, ಆಡಿಸಿ ಪುಣ್ಯಿಸಿ ಮಾಯೆಯ ಗವಿಸಿ ಮನ ಹಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತನುನೇ, ಜಗದ ಜೀವನದ ತನು ನೀ